ಹಾಯ್ ಅರವಿಂದ. ಹಲೋ ಅಂಬಿಕಾ. ಇದೇನು ಅಪರೂಪವಾಗಿ ನಮ್ಮ ಕಾಲೇಜ್ ದಾರಿನ ಹಿಡಿದು ಬಿಟ್ಟಿದ್ದೀರಾ? ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ಈ ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ ಅಂಬಿಕಾ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಹಕ್ಕಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ ಅಂಬಿಕಾ. ಅಷ್ಟ್ಯಾಕೆ ಅವಸರ ಮಾಡ್ತೀರಾ ಅರವಿಂದ? ನೋಡಿ, ನಿಮಗಾಗಿ ಹುಟ್ಟಿರುವುದು ಎಣ್ಣೆ ನಾನು. ನಿಮ್ಮ ಹೃದಯದ ಅಂದರದಲ್ಲಿ ಶಾಶ್ವತವಾಗಿ ಇರಲು ಪಣ ತೊಟ್ಟಿದೆ ನನ್ನ ಮನ. ನೋಡಿ, ಪ್ರೇಮದ ಪ್ರತೀಕವಾಗಿ ಮುಂದೆ ಬರುವ ದಿನದಲ್ಲಿ ನೀವೇ ನನ್ನ ಭಾವಿ ಪತಿಯಾಗಬೇಕಂತ ಭಾವಿಸಿದ್ದೇನೆ. ಕಾರಣ, ನೀವು ಭಯಪಡುವುದಿಲ್ಲ. ಯಾಕೆ ಗೊತ್ತಾ? ನೀವು ನನ್ನ ತಾಯಿಯ ತಮ್ಮ, ಅಂದರೆ ನನ್ನ ಸೋದರ ಮಾವ. ನಾನು ಯಾವತ್ತಿದ್ರೂ ನಿಮ್ಮವಳೆ. ಆದರೂ ಅಂಬಿಕಾ, ಆ ಬ್ರಹ್ಮನ ಬರದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರೋದಿಲ್ಲ. ನೋಡು ಅಂಬಿಕಾ, ನಮ್ಮ ಗುರಿ ಮುಟ್ಟುವವರೆಗೂ ಹೆತ್ತವರಿಗೆ ನಾವು ಎಂದು ವಿರೋಧವಾಗಬಾರದು. ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಯಾಕಂದರೆ ನನ್ನ ತಂದೆ ತಾಯಿ ಹುಟ್ಟಿದಾಗಿಂದ ನನಗೆ ಯಾವುದನ್ನು ನೋವು ಕೊಟ್ಟಿಲ್ಲ. ಯಾಕೆ ಗೊತ್ತಾ? ನಮ್ಮ ತಾಯಿ ಸತ್ತ ಮೇಲೆ ನನ್ನ ತಂದೆ ನನಗೆ ವಿದ್ಯೆ ಕಲಿಸಿ ಪ್ರೀತಿ ಮುದ್ದಿಂದ ಬೆಳೆಸಿದ್ದಾರೆ. ಅದು ಅಲ್ಲದೆ ನನ್ನ ಮನ ಮೆಚ್ಚಿದವ್ರ ಜೊತೆ ನನ್ನ ಮದುವೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ನಾಳೆ ನಮ್ಮ ತಂದೆ ಹತ್ರ ಈ ವಿಷಯನ ಒಪ್ಪಿಸ್ತೀನಿ. ನಮ್ಮ ತಂದೆ ಒಪ್ಕೊಳ್ತಾರ ಅನ್ನೋ ನಂಬಿಕೆ ನನ್ನಲ್ಲಿದೆ. ಹೌದು ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ ಆ ರೀತಿ ಎಲ್ಲ ಮಾತಾಡಬೇಡಿ. ಯಾವತ್ತಿದ್ರೂ ಒಳ್ಳೇದನ್ನೇ ಯೋಚನೆ ಮಾಡಬೇಕು. ಯಾಕೆ ಗೊತ್ತಾ? ಒಳ್ಳೇದನ್ನೇ ಯೋಚನೆ ಮಾಡಿದಾಗ ದೇವರು ನಮಗೆ ಒಳ್ಳೇದನ್ನೇ ಮಾಡ್ತಾನೆ. ಒಂದು ವೇಳೆ ನನ್ನ ಮನಸ್ಸಿನ ಬಾಗಿಲು ತೆರೆದೇ ಹೋದರೆ, ನನ್ನ ತಂದೆ ಏನಾದರೂ ಒಪ್ಪದೇ ಹೋದರೆ, ಈ ಪ್ರೀತಿಗೆ ಪ್ರಳಯವಾದ್ರೂ ಸರಿ, ನಾನಂತೂ ನನ್ನ ದೇಹವನ್ನು ತೊರೆದು ನಿಮ್ಮ ಬಾಳ ಸಂಗಾತಿ ಆಗ್ತೀನಿ. ಇದಕ್ಕೆ ಈ ಶಿವನೇ ಸಾಕ್ಷಿ. ಆದರೆ ಅರವಿಂದ, ಇದಕ್ಕೇನಾದರೂ ನೀನು ನನ್ನ ಮರೆತು ಮುಂದೇನಾದರೂ ಬೇರೆ ಯಾರನ್ನಾದರೂ ಮದುವೆ ಆದರೆ? ಏನಂತ ಮಾತಾಡ್ತಿದೀಯ ಅಂಬಿಕಾ? ಈ ಮಾತು ನನ್ನ ಕನಸಿನಲ್ಲಿಯೂ ಸಹ ನೆನೆಸಲಾರೆ. ನನ್ನ ರೋಮ ರೋಮದಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸವನ್ನುತ್ತೇನೆ. ಉಂಡರೆ ಅದು ನನಗ ವಿಷವಾಗುತ್ತದೆ. ಹಾಗೆ ಮಲಗಿದರೆ ಆಕಾಶವೇ ನನ್ನ ತಲೆಯ ಮೇಲೆ ಬಿದ್ದಂತೆ ಆಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನಲ್ಲಿ ಇಲ್ಲ ಅಂಬಿಕಾ. ಬದುಕಿದರೆ ನಿನ್ನೊಂದಿಗೆ ಬದುಕಿವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ನನ್ನ ಮನಸ್ಸಿನ ಕೊನೆಯ ನಿರ್ಧಾರ ಅಂಬಿಕಾ. ನಾನು ಅಷ್ಟೇ ಅರವಿಂದ. ಈ ದೇಹದ ದೇವರು ನೀವೇ ಯಾವತ್ತಿದ್ರು. ನೋಡಿ, ಈಗ ನಾವಿಬ್ರು ಈ ಮನಸ್ಸಿನ ಆಗ್ಲಿ ಮದುವೆ ಆಗಿದ್ದೀವಿ. ಇನ್ನೇನಿದ್ರು ನಮ್ಮ ತಂದೆ ತಾಯಿನ ಒಪ್ಪಿಸ್ಬೇಕು ಅಷ್ಟೇ. ನೋಡಿ, ನಾವ್ ಯಾವತ್ತೂ ಹೀಗೆ ಇದ್ರೆ ಈ ಜೀವನದಲ್ಲಿ ಹೀಗೆ ನಗ್ನಗ್ತಾ ಜೀವನ ಸಾಗಿಸ್ಬೇಕು. ಅಂಬಿಕಾ, ಸ್ವರ್ಗ ಶ್ರೀ ಸಂಪತ್ತು ಯಾವುದು ನನಗೆ ಬೇಡ. ನಿನ್ನ ಪವಿತ್ರವಾದ ಪ್ರೇಮ, ಆ ಶ್ರೀಮಂತಿಕೆಯ ಶೀಲ, ಸ್ವರ್ಗ ಸಮಾನತೆಯ ಆ ನಿನ್ನ ಸೌಂದರ್ಯ, ಶ್ರೀಗಂಧದ ಪರಿಮಳದಷ್ಟು ಪರಿಶುದ್ಧವಾದ ನಿನ್ನ ಗುಣ, ಇದರ ಮುಂದೆ ಸ್ವರ್ಗವು ಸಹ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು ಅಂಬಿಕಾ. ಅರವಿಂದ, ಯಾಕೆ ನನ್ನ ತುಂಬಾ ಹೊಗಳ್ತಾ ಇದ್ದೀರಾ? ನಾನು ಅಷ್ಟೊಂದು ರೂಪಸಿಯೇ? ನನ್ನ ಅಷ್ಟು ಬೇಗ ನನ್ನ ಗುಣಗಳನ್ನು ನೀವು ಅರಿತುಕೊಂಡಿದ್ದೀರಾ? ಹೌದು ಅಂಬಿಕಾ, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕಿ ತೃಣ ಸಮಾನ. ಆ ಬ್ರಹ್ಮ ಬಲು ಬುದ್ಧಿವಂತ. ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ತಿರುಗಾಡಿದರೂ ನಿನ್ನಂತ ಗುಣವಂತಿ ಸಿಗುವುದು ತುಂಬಾ ಕಷ್ಟ. ಏಕೆಂದರೆ ನೀನು ಅಪ್ಪಟ ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಂಡಿತೆ. ಚಿನ್ನ ವಾಸಿಸುವ ವಸತಿ ಅರಮನೆಯಾದರೇನು, ಗುಡಿಸಲಾದರೇನು, ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿಣಿ ಎಂದು ನನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಅಂಬಿಕಾ. ಮತ್ತೆ ಯಾರಾದರೂ ಕರೆದರು ಅರವಿಂದ? ಜೋಕೆ ಕದಿಯಲು ಇದೇನು ಹೊರಗಿನ ವಸ್ತು ಅಲ್ಲ ಅಂಬಿಕಾ. ನನ್ನ ಹೃದಯದಲ್ಲಿ ಬಚ್ಚಿಟ್ಟಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ಆ ನಿನ್ನ ಅಂತರಂಗ ನನ್ನ ಎದೆಯಲ್ಲಿ ಮರೆಯಾಗಿದೆ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಆದಷ್ಟು ಬೇಗ ನಿಮ್ಮ ಆಸೆ ಈಡೇರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೀನಿ. ಸರಿ, ಇವತ್ತೇ ನನ್ನ ತಂದೆಗೆ ನಾನು ಪತ್ರ ಬರೀತೇನೆ. ಅದು ಇರಲಿ, ನಮ್ಮ ಮದುವೆಗೆ ಯಾರ್ಯಾರು ಬರ್ತಾ ಇದ್ದಾರೆ? ನೋಡು ಅಂಬಿಕಾ, ನಾನಂತೂ ಬರಲೇಬೇಕಲ್ಲ. ಅಯ್ಯೋ, ನೀವು ಬರಲೇಬೇಕಲ್ಲ. ನೀವು ಬಂದ್ರೆ ತಾನೇ ನನ್ನ ಮದುವೆ ಆಗೋದು. ಹೌದು ಅಂಬಿಕಾ, ಅಂದರೆ ನಮ್ಮ ಮದುವೆಗೆ ನಮ್ಮ ಬಂಧು ಬಳಗ ಮತ್ತು ಆಗ ನನ್ನ ಸ್ನೇಹಿತರು, ನಮ್ಮ ತಂದೆ ತಾಯಿ ಎಲ್ಲರೂ ನೇರವಾಗಿ ಊರ ಹೊರಗಡೆ ಇರುವ ಮಲ್ಲಿಕಾರ್ಜುನ ದೇವಾಲಯಕ್ಕೆ ಬಂದು ಬಿಡುತ್ತೇವೆ. ಹೌದು, ನೀವು ಸುದ್ದು ಬಳಸಿ ಕವಿಗಳಾಗ್ಬಿಡ್ತೀರಾ. ನಾನೇನಾದ್ರೂ ಇಲ್ಲೇ ನಿಂತ್ರೆ ನನ್ನ ಮೇಲೂ ಕವನ ಬರೀತೀರಾ ಅಷ್ಟೇ. ಕಟ್ಟಬಹುದೇನೋ ಅಂಬಿಕಾ, ಈಗಾಗಲೇ ಒಂದು ಕವನ ಕಟ್ಟಿದ್ದೇನೆ. ಹಾಡುವ ಶ್ರೀಕಂಠ ಬೇಕಾಗಿದೆ. ಆ ಕಂಠ ನೀನಾಗ ಕೋಗಿಲೆ. ಖಂಡಿತ ಕವನ ಹಾಡೇ ಹಾಡ್ತೀನಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಕೈಯಿಂದ ಕೈ ಬಿಡಲಾರೆನೋ. ಯುಗಗಳ ಕಳೆದು ಉರುಳಿದರು, ಯುಗಗಳ ಕಳೆದು ಉರುಳಿದರು, ನೀನೆ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ರಕ್ತದೆ ಬರದ ಪ್ರೀತಿಯ ಅಮರ, ಜಗ ಮುಳುಗಿ ಹೋದರು ನೀನೆ ನನ್ನ ಮಧುರ. ಆಹೋ ರಕ್ತದೆ ಬರದ ಪ್ರೀತಿಯ ಅಮರ, ಜಗ ಮುಳುಗಿ ಹೋದರು ನೀನೆ ನನ್ನ ಮಧುರ. ದೇಹಗಳೆರಡು ಜೀವವೇ ಓದೋ, ದೇಹಗಳೆರಡು ಜೀವವೇ ಓದೋ. ಅಂಬಿಕಾ, ನಾಳೆ ಕೈ ಬಿಟ್ಟು ಹೋತಿ ಅಂಬಿಕಾ ನನ್ನನ್ನು. ಪ್ರೀತಿಸುವ ಭಯವೇಕೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯನಿಂದ ಕೈ ಬಿಡಲಾರೆನೋ.
प्रीतिಸುವ भयवेके कितना मैं चाहूँ तुझे कोई किसी से न चाहे कितना मैं चाहूँ तुझे कोई किसी से न चाहे तू भी मुझसे प्यार करे तू भी मुझसे प्यार करे आज वो दिन फिर आए कितना मैं चाहूँ तुझे कोई किसी को न चाहे ಪ್ರೀತಿಗಾಗಿ ಪ್ರಾಣ ಹೋಗಲಿ ನಿನ್ನ ಕೈ ಬಿಡಲಾರನು